ನಿಲ್ಲಿಸುವೆ ಬಯಲು ಜನಗಳ ಹಾರಾಟ ಹೊಲು ಹಾರಾಟ ಹಾರಾಟ ನಿಲ್ಲಿಸುವೆ ಬಯಲು ಜನಗಳ ಕೆಟ್ಟ ಸುರರ ಹಟ್ಟ ಆಸ ಮೆಟ್ಟಿ ಮೆರಗೆ ನೀಗಲೇ ಕೆಟ್ಟ ಸುರರ ಹಟ್ಟ ಆಸ ಮೆಟ್ಟಿ ಮೆರಗೆ ನೀಗಲೇ ಸುರಲೋಕಕ್ಕೆ ತೋಳಿಗಿಟ್ಟು ಹೋರಾಡುವೆ ನೀಗಲೇ ಸುರಲೋಕಕ್ಕೆ ತೋಳಿಗಿಟ್ಟು ಹೋರಾಡುವೆ ನೀಗಲೇ ನನಗಾರು ಸಾಟಿಗಿಲ್ಲ ಎದುರು ನಿಲ್ಲ ಧೀರರಿಲ್ಲ ನನಗಾರು ಸಾಟಿಗಿಲ್ಲ ಎದುರು ನಿಲ್ಲ ಧೀರರಿಲ್ಲ ಗುಡುಗುಡಿಸಿ ಆರ್ಭಟಿಸಿ ತೋಟಗಳ ತುಳಿಯುವೆ ಗುಡುಗುಡಿಸಿ ಆರ್ಭಟಿಸಿ ತೋಟಗಳ ತುಳಿಯುವೆ ಹಾರಾಟ ನಿಲ್ಲಿಸುವೆ ಬಯಲು ಜನಗಳ ಹಾರಾಟ ಹೊಲು ಹಾರಾಟ ಹಾರಾಟ ನಿಲ್ಲಿಸುವೆ ಬಯಲು ಜನಗಳ ಹಾರಾಟ ನಿಲ್ಲಿಸುವೆ ಬಯಲು ಜನಗಳ ನನ್ನ ಮನದಂತರಾಳದಲ್ಲಿ ಆರ್ಭಟಿಸುತ್ತಿದೆ ಸೇಡಿನ ಜ್ವಾಲೆ ಅಂತರಾಳದಲ್ಲಿ ಹಪ್ಪಳಿಸುತ್ತಿದೆ ದ್ವೇಷದ ಅಲೆ. ಹೋಗುತ್ತಿರುವ ಈ ಬಾಹುಬಲದ ಮುಂದೆ ನಿಲ್ಲಬಲ್ಲ ಧೀರನು ಶೂರನು ಅವನಿರುವನು. ಇದ್ದರೂ ನನ್ನೊಡನೆ ಹೋರಾಡಬಲ್ಲನೆ, ಹೋರಾಡಿದರೂ ಈ ದೈತ್ಯ ಪ್ರಚಂಡನನ್ನು ಗೆಲ್ಲಬಲ್ಲನೆ. ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷಿ ಕಲಾ ಚತುರರು ಇವರು ಹದೀರರು, ಹೋರಾಟಕ್ಕೂ ಅನರ್ಹರು. ಇನ್ನು ಅಮೃತ ಕುಡಿದು ಅಮರರೆಂದು ಮೆರೆಯುತ್ತಿರುವ ಆ ಸುರರು ಅವರ ಅಟ್ಟಹಾಸವನ್ನು ಮೆಟ್ಟಿ ಅವರ ಹುಟ್ಟಡಗಿಸಿ ಸೆರೆ ಕಟ್ಟುತ್ತೇನೆ. ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳನ್ನು ಗೆದ್ದು ನಮ್ಮಣ್ಣನನ್ನು ಮೂಲೋಕಕ್ಕೆ ಸಾರ್ವಭೌಮನಾಗಿ ಮೆರೆಸುತ್ತೇನೆ. ಇದೇ ನನ್ನ ಛಲ, ಇದೇ ನನ್ನ ಫಲ. ನನ್ನ ಮಾತು ಅಚಲ. ತ್ರಿವಿಜಹದ ಮರ ಪದವ ಮುರಿಯುವೆ, ತ್ರಿವಿಜಹದ ಮರ ಪದವ ಮುರಿಯುವೆ. ಋಡನಾಡೆ ಬಿಡಲಾರೆ ಹಾಕಡು ವೈರಿಗಳ ತ್ರಿವಿಜಹದ ಮರ ಮದವ ಮುರಿಯುವೆ. ಹರಿಯ ಹಾಗಲಿ ಅವನ ನಜನೆ ಹಾಕಲಿ, ಸುರರೆ ಹಾಕಲಿ ಆ ನರರೆ ಹಾಕಲಿ, ಬಿಡದ ಶಿರವ ಕಡಿದು ಬಿಡಿದು ಬಿಸೆದು ಹಾಕಿಸುತ್ತಲ್ಲಿ ತ್ರಿವಿಜಹದ ಮರ ಮದವ ಮುರಿಯುವೆ. ಮೃಡನಾಡೆ ಬಿಡಲಾರೆ ಆ ಕಡುವೈರಿಗಳ ತ್ರಿವಿಜಹದ ಮರ ಮದವ ಮುರಿಯುವೆ, ಮದವ ಮುರಿಯುವೆ, ಮದವ ಮುರಿಯುವೆ. ನಮಃ ಓಂ ಅಗ್ನಿಯೇ ಸ್ವಾಹ, ಓಂ ಅಗ್ನಿಯೇ ಇದಂ ನಮಃ, ಓಂ ವಿಷ್ಣುವೇ ಸ್ವಾಹ, ಓಂ ನಾರಾಯಣ ಇದಂ ನಮಃ, ಓಂ ಗೋವಿಂದಾಯ ಸ್ವಾಹ. ಹಿರಣ್ಯಾಕ್ಷ, ಹಿರಣ್ಯಾಕ್ಷ, ಏನಿ ಅಟ್ಟಹಾಸ, ಏನಿ ಆಕ್ರೋಶ? ಕದನೋತ್ಸಾಹ, ಕದನೋತ್ಸಾಹ. ವರುಣ, ನಾನು ನಿನ್ನೊಡನೆ ಹೋರಾಡಬೇಕು. ಏಕೆ ಹುಚ್ಚು ಆಸೆ ಈ ದಾನವ? ಲೆಕ್ಕವಿಲ್ಲದಷ್ಟು ಅಶ್ವಮೇಧ ಯಾಗಗಳನ್ನು ಮಾಡಿ ಅಜಯನಾಗಿ ಬಿರುದನ್ನು ಪಡೆದಿರುವೆ. ಅದಕ್ಕಾಗಿ ನನ್ನ ಹೆದರಾಳಿಯನ್ನಾಗಿ ನಿನ್ನನ್ನೇ ಹಾರಿಸಿಕೊಂಡಿರುವುದು. ಅದು ಹಿಂದೆ ನಡೆದು ಹೋದ ಕತೆ. ಈಗ ನಾನು ಯುದ್ಧದಲ್ಲಿ ನಿರುತ್ಸಾಹನು. ಅದನ್ನು ನಾನು ನಂಬುವುದಿಲ್ಲ. ಈಗ ನೀನು ನನ್ನೊಡನೆ ಹೋರಾಡುವಿಯೋ ಇಲ್ಲ ನನ್ನ ಗದೆಯಿಂದ? ಹಿರಣ್ಯಾಕ್ಷ, ಹಿರಣ್ಯಾಕ್ಷ, ನೀನು ಯುದ್ಧ ಮಾಡುವುದಾದರೆ
ನಿನಗೆ ಸರಿಸಮನಾದವರ ಜೊತೆಯಲ್ಲಿ ಯುದ್ಧವನ್ನು ಮಾಡು. ನನಗೆ ಸರಿ ಸಮನಾದ ವೀರ? ಹೌದು, ಯಾರವನು? ಅವನೇ ಶ್ರೀಮನ್ ನಾರಾಯಣ. ನಾರಾಯಣ, ಆ ನಾರಾಯಣನನ್ನು ನಾನು ನೋಡಿಕೊಳ್ಳುತ್ತೇನೆ. ಹಿಂಕರರೇ, ವರುಣಲೋಕವನ್ನು ಧ್ವಂಸ ಮಾಡಿಬಿಡಿ. ಎಲ್ಲರೂ ಪಲಾಯನ. ಈ ದೈತ್ಯನ ಆರ್ಭಟಕ್ಕೆ ಹೆದರಿ ಎಲ್ಲರೂ ಓಡಿ ಹೋದರು. ಸರ್ವಶಕ್ತರಾಗಿ, ಶಕ್ತಿ ಸಾಮರ್ಥ್ಯದಲ್ಲಿ ಆಚಲ ಆಸಕ್ತಿ ಉಳ್ಳವರಾಗಿ, ಶೋಣಿತಾಪುರದ ಶೌರ್ಯವಂತರಾಗಿ, ಅಪೂರ್ವ ಅದ್ವಿತೀಯ ಹಸುರ ಸಾಮ್ರಾಜ್ಯದ ಅನರ್ಘರತ್ನಗಳಾಗಿ, ಅಸಮಾನ ಅದ್ವಿತೀಯ ಮಕ್ಕಳಾಗಿ ಮೆರೆಯುತ್ತಿರುವ ಈ ದೈತ್ಯ ದಾನವರನ್ನು ಕೆಣಕುವ ಗುಂಡಿಗೆ ದರ್ಪ ಯಾವ ಗಂಡಿಗಿದೆ? ಬ್ರಹ್ಮಾಂಡವನ್ನು ಎದುರಿಸುವ ಶಕ್ತಿಯ ಸಾಮರ್ಥ್ಯ ಹೆಚ್ಚದೆ ಈ ದೈತ್ಯ ದಾನವರಾದ ನಮಗಿದೆ. ಕಾರಣಕ್ಕೆ ಕಾಲ್ಕೇರದು, ಕದನಕ್ಕೆ ಹಿಂದರೆಂದರೆ ಶತ್ರುಗಳ ಸತ್ತಡಗಿಸಿ ಸರ್ವನಾಶ ಮಾಡುವ ಶಕ್ತಿ ಈ ದೈತ್ಯ ದಾನವರಾದ ನಮಗಿದೆ. ದುಷ್ಟ ದೇವತೆಗಳ ನಿಮ್ಮಿಷ್ಟದಂತೆ ನಡೆಯುವ ಸೃಷ್ಟಿಯ ಸಮಸ್ಥಿತಿಯನ್ನು ಇನ್ನು ಮುಂದೆ ನನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತೇನೆ. ಹರಿಯೇ ಆಗಲಿ, ಹಜನೇ ಆಗಲಿ, ಸೂರನರ ಯಕ್ಷ ರಾಕ್ಷಸ ಕಿನ್ನರ ಕಿಂಪುರುಷದ ಆದಿಯಾಗಿ ಯಾರೇ ಆಗಲಿ, ಎದುರಾಡಿದರೆ ಧಿಕ್ಕರಿಸಿ ಸೊಕ್ಕನ್ನು ಮುರಿಯುತ್ತೇನೆ. ದೈತ್ಯ ದಾನವರ ಪರಾಕ್ರಮವೇನೆಂದು ತೋರಿಸುತ್ತೇನೆ. ದಶ ದಿಕ್ಕುಗಳನ್ನು ಸಾಧಿಸಿ ಬರುತ್ತೇನೆ. ಅದಕ್ಕಾಗಿಯೇ ದಿಗ್ವಿಜಯ, ಅದಕ್ಕಾಗಿಯೇ ದಿಗ್ವಿಜಯ. ಬ್ರಹ್ಮಾಂಡವನ ಥರ ಥರ ನಡುಗುತ್ತದೆ. ಬ್ರಹ್ಮಾಂಡವನ ಥರ ಥರ ನಡುಗುತ್ತದೆ. ಹರಿಗಳ ಹೃದಯವ ತಳಮಳಗೊಳಿಸುತ್ತದೆ. ಬ್ರಹ್ಮಾಂಡವನ ಥರ ಥರ ನಡುಗುತ್ತದೆ. ದಿಕ್ಪಾಲಕರ ಧಿಕ್ಕರಿಸಿ ಕಿವಿಗರೆಲ್ಲರನ್ನು ಕಂಗೆಡಿಸಿ, ಯಕ್ಷ ಕಿನ್ನರರು ಸಕ್ಕಿಳಿಸಿ, ದೇವ ಗಂಧರ್ವರು ಒದಿಸಿ, ಗರ್ಜಿಸಿ ಮರ್ಜಿಸಿ ಹಳಮದ ಹಡಗಿಸಿ, ಗರ್ಜಿಸಿ ಮರ್ಜಿಸಿ ಹಳಮದ ಹಡಗಿಸಿ ಪಾಲ್ಪಡಿಸಿದ ಬ್ರಹ್ಮಾಂಡವನ ಥರ ಥರ ನಡೆಸುತ್ತದೆ. ಹರಿಗಳ ಹೃದಯವ ತಳಮಳಗೊಳಿಸಿ ಬ್ರಹ್ಮಾಂಡವನ ಥರ ಥರ ನಡೆಸುತ್ತದೆ. ಥರ ಥರ ನಡೆಸುತ್ತದೆ, ಥರ ಥರ ನಡೆಸುತ್ತದೆ. ಲೋಕದ ನಾಟಕಕ್ಕೆ ನೀ ಸೂತ್ರಧಾರಿ, ನಿನ್ನ ಗುಣಗಾನ ಮಾಡುವ ನಾ ಪಾತ್ರಧಾರಿ. ನಾ ಬರಿಯ ವೀಣೆ ವೈಣಿಕನು ನೀನೆ, ನೀ ನುಡಿಸಿದಂತೆ ಹಾಡುವೆನು ನಾನು ನಾನು. ನಾರಾಯಣ
ಭಯವ ಕೊಡುವ ಶ್ರೀವತ್ಸಲೆ ಕರುಣಾಳು ತಂದೆ. ಶ್ರೀವತ್ಸಲೆ ಕರುಣಾಳು ತಂದೆ. ಕಮಲ ನಯನ ಕಮಲ ವದನ ಕಮಲ ನಯನ ಕಮಲ ವದನ ಕಮಲ ರಮಣ ನಾರಾಯಣ ಕಮಲ ರಮಣ ನಾರಾಯಣ ಕಮಲ ನಯನ ಕಮಲ ವದನ. ಯಾರು ಯಾರಿದು? ಓಹೋ, ನಮ್ಮ ಪರಿಚಯವೂ ಇಲ್ಲವೇ ನಿಮಗೆ? ಓ ಹಿರಣ್ಯಾಕ್ಷ. ಹಿರಣ್ಯಾಕ್ಷ, ಶತ್ರುಗಳ ವಿಧ್ವಂಸಕ, ಭುವನ ಪಾಲಕ, ಪ್ರಚೋದ್ಧಾರಕ, ಕಶ್ಯಪನ ಸಹೋದರ ಹಿರಣ್ಯಾಕ್ಷ. ತಿಳಿಯುತ್ತೆ? ಇಷ್ಟೊಂದು ಆತುರದಲ್ಲಿ ಹೋಗುತ್ತಿದ್ದರೆ ಹೇಗಪ್ಪ ತಿಳಿಯುವುದು? ಅದಿರಲಿ, ಎಲ್ಲಿಗೆ ಪಯಣ? ವೈಕುಂಠಕ್ಕೆ ಬರುತ್ತೀರಾ? ಯಾಕೆ? ಆ ಹರಿಯನ್ನು, ಈ ಹಿರಣ್ಯಾಕ್ಷ ತೆಗೆದು ಹಾಕುವುದನ್ನು ಕಣ್ಣಾರು ನೋಡುವುದಕ್ಕೆ. ನಿನಗೇಕಪ್ಪ ಬಂತು ಈ ದುರ್ಬುದ್ಧಿ? ಏನೆಂದರೆ? ಮತ್ತಿನ್ನೇನಯ್ಯ, ಇಂತಹ ಲೋಕ ಕಲ್ಯಾಣ ಕಾರ್ಯಕ್ಕೆ ಹೊರಟಿರುವಾಗ ನಮ್ಮಂತವರ ಸಲಹೆಯನ್ನು ಕೇಳಕೂಡದೆ ಇದು ದುರ್ಬುದ್ಧಿ ಅಲ್ಲವೇ? ಏನು ನಿಮ್ಮ ಸಲಹೆ? ಆ ಶ್ರೀಹರಿ ಮಹಾಮಾಯಾವಿ. ನಾವು ದಾನವರು, ಅವನಿಗಿಂತಲೂ ಮಾಯಾವಿಗಳು. ಅವನು ಆದಿದೇವ ಕಣಯ್ಯ. ಅದಕ್ಕಾಗಿ ಅಂತ್ಯದೇವನನ್ನಾಗಿ ಮಾಡಲು ಹೊರಟಿರುವುದು ಕಣಯ್ಯ. ಅವನು ಅಚ್ಯುತ. ನನ್ನ ಗದೆಯಿಂದ ಹಪ್ಪಳಿಸಿದರೆ ಅವನು ಚ್ಯುತ. ಹಿರಣ್ಯಾಕ್ಷ, ದೊಡ್ಡವರ ಮಾತು ಕೇಳಿದರೆ ಕ್ಷೇಮ. ಯಾವನು ದೊಡ್ಡವನು? ನಾನು ವಯಸ್ಸಿನಲ್ಲಿ, ಶಕ್ತಿಯಲ್ಲಿ ನೀನೇ. ನೋಡು, ಎದುರಾಳಿ ಆಕ್ರೋಶದಿಂದ ಎದುರಾದಾಗಲೇ ಯುದ್ಧ ಸೊಗಸು. ಶೇಷಶಾಯಿಯಾಗಿ ಮಲಗಿರುವ ಆ ವಿಷ್ಣುವಿಗೆ ಕೋಪವೇ ಇಲ್ಲವೇ? ಹೊಸ ವಿಷಯ. ನಾರದರೆ ಅವನಿಗೆ ಕೋಪ ಬರುವಂತೆ ಮಾಡಲು ಏನು ಮಾಡಬೇಕು? ಹಾಗೆ ಬಾದಾರಿಗೆ. ಮಹಾವೀರ, ನಿನಗೆ ಅತ್ಯಂತ ಪ್ರಿಯರಾದವರಾರು? ನೀವೇ. ನಾನೇ? ಬಹಳ ಸಂತೋಷ. ನನ್ನನ್ನು ಬಿಟ್ಟರೆ? ನನ್ನ ತಾಯಿ. ನಿನ್ನ ತಾಯಿಯನ್ನು ಬಿಟ್ಟರೆ? ನನ್ನ ತಂದೆ. ನಿನ್ನ ತಂದೆಯನ್ನೂ ಬಿಟ್ಟರೆ? ನಮ್ಮಣ್ಣ. ನಿಮ್ಮ ಅಣ್ಣನನ್ನೂ ಬಿಟ್ಟರೆ? ನನ್ನ ಪತ್ನಿ. ನಿನ್ನ ಪತ್ನಿ. ಒಂದು ವೇಳೆ ಯಾರಾದ್ರೂ ನಿನ್ನ ಪತ್ನಿಯನ್ನು ಕೆಣಕಿದರೆ? ಇಲ್ಲಾರಯ್ಯ ಇದ್ದಾರೆ. ಒಂದು ವೇಳೆ ಕೆಣಕಿದರೆ ಎಂದು ಮಾತು ಹೇಳಿದೆ ಅಷ್ಟೇ, ಇಲ್ಲಿ ಯಾರೂ ಕೆಣಕಲಿಲ್ಲ. ನೋಡಿದ್ಯಾ ನಿನಗೆಷ್ಟು ಆಕ್ರೋಶ ಬಂತು. ನೀನು ಹೀಗೆ ಆ ವಿಷ್ಣುವಿನ ಪತ್ನಿಯನ್ನು ಕೆಣಕಿದರೆ ಅವನಿಗೂ ಹೀಗೆ ರೋಷಾವೇಶ ಬಂದು ಆಗ ನಿಮ್ಮಿಬ್ಬರ ಕಾಳಗ. ಬಲೇನಾರದೆ, ಬ್ರಹ್ಮಚಾರಿಗಳಾಗಿದ್ದರೂ ಅದೆಷ್ಟೋ ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ. ನಾರಾಯಣ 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 ನಾರಾಯಣ. ಎಲ್ಲಿದ್ದಾರೆ ಹಾ ನಾರ ಹೆಂಡತಿ? ಬೇಗ ಹೇಳಿ. ಸ್ವಲ್ಪ ನಿಧಾನಿಸಯ್ಯ, ಯೋಚಿಸಬೇಡವೇ? ಆ ನಾರಾಯಣನ ಪತ್ನಿ ಒಬ್ಬಳು ಅವನ ವಕ್ಷಸ್ಥಳದಲ್ಲಿದ್ದಾಳೆ, ಶ್ರೀದೇವಿ. ಅದು ಏನು ಪ್ರಯೋಜನವಿಲ್ಲ. ಮತ್ತೋರ್ವಳು ಅದೋ ಭೂದೇವಿ. ಬಲೇನಾರದೆ, ಮೆಚ್ಚಿದ ನಿಮ್ಮ ಜಾಣತನಕ್ಕೆ. ಭೂದೇವಿ ಹೋಗು ಮದಾಂಧ, ಹೋಗು. ನಿನಗೆ ಅಂತ್ಯಕಾಲ ಸಮೀಪಿಸು. ದುಷ್ಟರನು ಶಿಷ್ಟರನು ತಂದವನು ನೀನೇ, ಆಳಿಸುವುದು
ನಗಿಸುವುದು ಎಲ್ಲವೂ ನೀನೇ, ಭಕ್ತಿ ಕೊಡುವುದು ನೀನೇ, ಮುಕ್ತಿ ಕೊಡುವುದು ನೀನೇ, ನಿನ್ನ ಮಹಿಮೆಯ ಶಕ್ತಿ ಬಲ್ಲವನು ನೀನೇ ನೀನೇ. ಗರ್ವದಿ ಮದಿಸಿದ ದಾನವರು ಮತ ವೇರುತ ಮೆರೆಯುತ ಭಕ್ತಿಸಲು, ಗರ್ವದಿ ಮದಿಸಿದ ದಾನವರು ಮತ ವೇರುತ ಮೆರೆಯುತ ಭಕ್ತಿಸಲು, ದುರುಳರಾಳಿಸಿ ಜಯವನು ಗಳಿಸಿ, ನಾರಾಯಣ ನಾರಾಯಣ, ದುರುಳರ ಅಳಿಸಿ ಜಯವನು ಗಳಿಸಿ ಕಾಪಾಡುವ ಕರುಣಾಳು ತಂದೆ, ಕಾಪಾಡುವ ಕರುಣಾಳು ತಂದೆ, ಕಮಲ ನಯನ ಕಮಲ ವದನ, ಕಮಲ ನಯನ ಕಮಲ ವದನ, ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ, ಕಮಲ ನಯನ ಕಮಲ ವದನ, ನಾರಾಯಣ ನಾರಾಯಣ. ಶ್ರೀಹರಿ ನಾರಾಯಣ ಎಷ್ಟು ಬೇಗನೆ ಮಾಯವಾದಳು ಬಲ ತೊತ್ತಿನ ಮಗಳೇ. ನನ್ನ ಹೆದರಲಿ ನಿನ್ನ ಸಾಹಸವೇ. ಗೋವುಗಳ ಹಿಂಡಿನಲ್ಲಿ ಮುನಿಗಳ ಆಶ್ರಮಗಳಲ್ಲಿ ನೀನು ಹಡಗಿ ಕುಳಿತಿರುವೆ ಎಂದು ಎಲ್ಲವನ್ನು ಧ್ವಂಸ ಮಾಡಿದ್ದಾಯಿತು. ಆದರೂ ನೀನು ನನ್ನ ಕೈಗೆ ಸಿಗಲಿಲ್ಲ. ಎಲ್ಲಾ ಹೆಣ್ಣೆ, ಎಲ್ಲಿ ಮಾಯವಾದೆ? ಅಸುರನ ಮಾಯ ಸಾಧ್ಯವಾದುದು ಯಾವುದೂ ಇಲ್ಲ. ನಿನ್ನನ್ನು ಹಿಡಿಯದೆ ಬಿಡುವುದಿಲ್ಲ. ಬಿಡಲಾರೆ ಬಿಡಲಾರೆ ಅಸುರ ವೈರಿ ಹೆಣ್ಣೆ, ಅಸುರ ವೈರಿ ಹೆಣ್ಣೆ. ಬಿಡಲಾರೆ ಬಿಡಲಾರೆ ಅಸುರ ವೈರಿ ಹೆಣ್ಣೆ, ಅಸುರ ವೈರಿ ಹೆಣ್ಣೆ. ದುಷ್ಟ ಹರೆಯು ನಿನ್ನ ಪ್ರತಿ ಹೋದರೇನು, ನನ್ನಗೆಲ್ಲ ಶೌರ್ಯ ಅವಳಿಗೆ ಉಂಟೇನೋ. ಆ ದುಷ್ಟ ಹರೆಯು ನಿನ್ನ ಪ್ರತಿ ಹೋದರೇನು, ನನ್ನಗೆಲ್ಲ ಶೌರ್ಯ ಅವನಿಗೆ ಉಂಟೇನೋ. ಕಾಣುವ ಎಲ್ಲೋ ಹೊರಗಿರುವ ನಿನ್ನ ಕೆಣಕಿದರೆ ಬಳಿ ಬರುವ, ಕಾಣುವ ಎಲ್ಲೋ ಹೊರಗಿರುವ ನಿನ್ನ ಕೆಣಕಿದರೆ ಬಳಿ ಬರುವ. ಬರನಿಡುವೆ ಸಿಗಿದ ಸವೆ, ಬರನಿಡುವೆ ಸಿಗಿದ ಸವೆ. ಅವನಿಗಂತೆ ನಾ ಕಾಣಿಸುವೆ, ಅವನಿಗಂತೆ ನಾ ಕಾಣಿಸುವೆ ಕಾಣಿಸುವೆ. ಶ್ರೀಹರಿ ನಾರಾಯಣ, ಅಯ್ಯೋ ಪರಮಾತ್ಮ, ಎಲ್ಲಿರುವೆ? ಈ ದೈತ್ಯ ದೂತನನ್ನು ಅಟ್ಟಿಸಿಕೊಂಡು ಬರುತ್ತಿರುವರಲ್ಲ, ನನ್ನ ಮೊರೆಯು ನಿನಗೆ ಕೇಳಿದೆ ಸ್ವಾಮಿ. ಬೇಗನೆ ಬಂದು ನನ್ನನ್ನು ನೀನು ಕಾಪಾಡಬಾರದೆ? ನಾರಾಯಣ ನಾರಾಯಣ
ಸಾಗರನೆ ಬಾ ಮೊರೆಯ ನೀ ಕೇಳಿ ಬಾ ದಯಾ ಸಾಗರನೆ ಬಾ ಮೊರೆಯ ನೀ ಕೇಳಿ ಬಾ ಪದಕೆರಗುವೆ ಶ್ರೀ ಪಾವನ ಮೂರ್ತಿಯೇ ಪದಕೆರಗುವೆ ಶ್ರೀ ಪಾವನ ಮೂರ್ತಿಯೇ ಬಾ ನಾರಾಯಣ ಮೊರೆ ಕೇಳಬೇನು ಪ್ರಭುವೇ ಬಾ ನಾರಾಯಣ ಅಯ್ಯೋ ಶ್ರೀಹರಿ ದುಷ್ಟ ಹಿರಣ್ಯನು ಅಟ್ಟ ಆಸದಲ್ಲಿ ಮೇರೆ ಮೇರಿ ಹರಿ ರೋಷದಲ್ಲಿ ನಿನ್ನ ಸತಿಯು ನಾನೆಂದು ತಿಳಿದರೂ ಮೇಲೆ ಬೀಳುತ್ತಿಹ ಕೋಪದಲ್ಲಿ ದುಷ್ಟ ಹಿರಣ್ಯನು ಅಟ್ಟ ಆಸದಲ್ಲಿ ಮೇರೆ ಮೇರಿ ಹರಿ ರೋಷದಲ್ಲಿ ನಿನ್ನ ಸತಿಯು ನಾನೆಂದು ತಿಳಿದರೂ ಮೇಲೆ ಬೀಳುತ್ತಿಹ ಕೋಪದಲ್ಲಿ ಬಾಬಾರೋ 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 ಇವಳೆ ಇವಳೆ ಸಿಕ್ಕಿದಳು. ಅಬ್ಬಬ್ಬ! ನನ್ನನ್ನು ಎಷ್ಟು ಬಗೆಯಾಗಿ ಕಾಡಿಸಿ ಹುಡುಕಾಡಿಸಿದೆಯಲ್ಲ. ಅಬ್ಬಬ್ಬ! ಅಂತಹ ಮಾಯಗಾರನಿಗೆ ಗೆದ್ದ ಮಾಯಗಾತಿನಿ. ನಿನ್ನ ಮಾಯಾಜಾಲವನ್ನ ಮೆಟ್ಟಿ ನಿಲ್ಲಬಲ್ಲ ಈ ದಿಟ್ಟದೆ ಪಟ್ಟುಗಾರನಾದ ನನ್ನ ಮುಂದೆ ನಿನ್ನ ಮಾಯಾಜಾಲ. ಸುಂದರಿ, ನೀನು ನನ್ನನ್ನು ಕಾಡಿಸಿದರೂ ಬೇಸರವಿಲ್ಲ. ಏಕೆ ಗೊತ್ತೇ? ಈ ನಿನ್ನ ರೂಪ, ನಿನ್ನ ಲಾವಣ್ಯ, ಈ ನಿನ್ನ ವಯ್ಯಾರ ಹಬ್ಬ ನನ್ನ ಕೋಪವನ್ನೇ ಶಮನ ಮಾಡಿ. ಆ ಪಾಪ ನಿಜಕ್ಕೂ ನಿನ್ನ ಛಲವನ್ನು ಮೆಚ್ಚಲೇಬೇಕು. ಗೆಲವೋ ನೀಚ, ತುಚ್ಛ ನಾಳಿಗೆಯಿಂದ ಹುಚ್ಚರಿಸಿರುವ ಈ ನಿನ್ನ ಹುಚ್ಚುತನವನ್ನು ಈಗಲೇ ಬಿಡಿಸುವೆನು. ಎಂತಹ ಪೌರುಷದ ಮಾಸ! ಭಯದ ಭೀತಿಗಿಲ್ಲದ ಈ ಭೂಮಂಡಲಾಧೀಶನಿಗೆ ಬೆದರಿಕೆ, ಬ್ರಹ್ಮಾಂಡವನ್ನೇ ಬುಡುಮೇಲು ಮಾಡುವ ಈ ಪ್ರಚಂಡ ಪರಾಕ್ರಮಿಗೆ ಎಚ್ಚರಿಕೆ. ಎಲ್ಲ ಹೆಣ್ಣೆ, ಸುರ ನರ ಯಕ್ಷ ರಾಕ್ಷಸ ಕಿನ್ನರ ಕಿಂಪುರುಷರನ್ನೇ ಮಟ್ಟ ಹಾಕಿ ಮೂಲೋಕಗಳನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ನಾರಾಯಣನ ಪತ್ನಿಯಾದ ನಿನ್ನನ್ನು ಹಿಡಿಯಲೇಬೇಕೆಂದು ಬಂದಿರುವ ಈ ಛಲಗಾರನ ಮುಂದೆ ನಿನ್ನ ಮಾಯಾ. ಸುಂದರಿ, ಮೂಗು ಹಿಡಿದರೆ ತಾನೇ ಬಾಯಿ ಬಿಡುವುದು, ಹಾಗೆ ನಿನ್ನನ್ನು ಕಾಡಿದರೆ ತಾನೇ ನಿನ್ನ ಕಾಂತ ನನ್ನ ಕಣ್ಣಿಗೆ ಬೀಳುವುದು, ಆಗ ಅವನಿಗೆ ಒಂದು ಹಂಚ ಕಾಣುವುದು. ಗೆಲವೋ ದೈತ್ಯ, ನಿನ್ನ ಕೆಟ್ಟತನವನ್ನು ಮಟ್ಟ ಹಾಕಬಲ್ಲ ಆ ನನ್ನ ಸರದಾರ, ನಿನ್ನ ಸರದಾರನನ್ನ ಮೆಟ್ಟಿ ನಿಲ್ಲಬಲ್ಲ ಈ ಛಲಗಾರ. ಹರಿಯನ್ನು ಕೆಣಕಿದರೆ ಕೇಡು ತಪ್ಪದೋ ದಾನವ ವೀರ. ಈ ದಾನವ ಕೆರಳಿದರೆ ನಿನ್ನ ಹರಿಗೆ ತಪ್ಪದು ಸಂಚಕಾರ. ಜಂಬದ ಮಾತೇಕೋ ಶೋಣಿತಾಪುರದ ವೀರ. ಇದು ಬರೀ ಜಂಬದ ಮಾತಲ್ಲ ಸುಂದರಿ, ನನ್ನ ಕಡುವೈರಿ ನಿನ್ನೊಡೆಯನ ಹುಡುಕಿ ಕೊನೆಗಾಣಿಸಬೇಕೆಂಬ ಹಂಬಲ. ಇದು ಬರೀ ಜಂಬದ ಮಾತಲ್ಲ. ಮದಾಂಧ, ದುಡುಕು ಜೀವನವಲ್ಲ, ದುಡುಕು ಸಾಧನೆಯಲ್ಲ, ದುಡುಕು ನಾಶದ ಮೂಲ. ನಿನ್ನ ನೀತಿ ಪಾಠ ಕೇಳುವ ಸಮಯವಿದಲ್ಲ. ದಾನವರನ್ನು ಕೆಣಕಿ ಹೂಳಿದವರಾರು ಇಲ್ಲ. ಜಗವ ಗೆಲ್ಲಬಲ್ಲ ಈ ಜಗದೇಕ ಮಲ್ಲ. ಧರ್ಮದ ವಿರುದ್ಧ ಮಾತನಾಡಬೇಡ, ಎಟುಕದ ಆಸೆಗೆ ಕೈ ಚಾಚಬೇಡ. ಹಾಗೆಯೇ ಶ್ರೀಹರಿಯನ್ನು ಕೆಣಕಿ ಸರ್ವನಾಶವಾಗಬೇಡ. ನಿನ್ನೊಡೆಯ ನನ್ನೆದುರು ನಿಲ್ಲಬಲ್ಲನೆ. ಅವನೊಬ್ಬ ವಂಚಕ, ಅಂಜು ಬುರುಕ. ಸಾಕು, ಬಾಯಿನ ಮುಚ್ಚು. ಶ್ರೀಹರಿಯು ದುಷ್ಟ ಶಿಕ್ಷಕ, ಶಿಷ್ಟ ರಕ್ಷಕ, ದಾನವಾತಕ. ಮೇಲಾಗಿ
ಲೋಕಪಾಲಕ. ಸಾಕು ಮಾಡು ನಿನ್ನ ಕುಹಕ. ಇದು ಕುಹಕವಲ್ಲ ವೀರ, ಸತ್ಯವಾಚಕ. ಅಂಜುಪುರಗನಂತೆ ಹಡಗೆ ಕುಳಿತಿರುವ ಆ ನಿನ್ನ ರಣ ದಾನವಂತಕನೇ. ಹೇ ಹರೇ ನಿನ್ನ ಹರಿಯ ನೋಡೇ ಬೀಳುವ ಒಂದು ಕೈಯ. ಗಂಡದೆಯ ಗುಂಡಿಗೆಯು ಅವನಿಗಿದ್ದರೆ ಸೆಣಸಲಿ, ಇಲ್ಲವಾದರೆ ಈ ದೈತ್ಯನಿಗೆ ಶರಣಾಗಲಿ. ಅಯ್ಯ ಮಹಾವೀರ, ಅಪರೆಯಾದ ನನ್ನನ್ನು ಏಕೆ ಈ ರೀತಿ ಕಾಡಿಸುತ್ತಿರುವೆ? ನೀನು ನಿಜವಾಗಿಯೂ ಪರಾಕ್ರಮಶಾಲಿಯಾಗಿದ್ದರೆ ಈ ನಿನ್ನ ಪೌರುಷವನ್ನು ನನ್ನ ಪತಿಯ ಎದುರಿನಲ್ಲಿ ತೋರಿಸು. ಆಗ ಈ ಲೋಕವೇ ನಿನ್ನನ್ನು ಮೆಚ್ಚಿಕೊಳ್ಳುವುದು. ಈಗ ದಯಮಾಡಿ ನನ್ನನ್ನು ಬಿಟ್ಟು ಬಿಡು. ಬಿಡುತ್ತೇನೆ, ಬಿಡುತ್ತೇನೆ, ಖಂಡಿತ ಬಿಡುತ್ತೇನೆ. ನಿನ್ನನ್ನು ಕಾಡಿ ಬಿಡುತ್ತೇನೆ ಅಷ್ಟೇ. ನಂತರ ನಿನ್ನೊಡೆಯ ಹರಿಯನ್ನು ಒಂದು ಕೈ ನೋಡೇ ಬಿಡುತ್ತೇನೆ. ಅಯ್ಯ ಮಹಾವೀರ, ಕಶ್ಯಪ ಋಷಿಯ ಮಗನಾಗಿ ನಿನಗಿಂತಹ ವರ್ತನೆಯೋ ಸರಿಯಲ್ಲ. ನಿನ್ನಂತಹ ಪರಾಕ್ರಮಶಾಲಿಗೆ ಇಂಥ ಅಹಂ ಒಳ್ಳೆಯದಲ್ಲ, ತಿಳಿದುಕೋ. ಸತ್ಯವನ್ನೇ ನುಡಿದೆ ಸುಂದರಿ. ನಾನು ಲೋಕೈಕ ವೀರನೂ ನಿಜ, ಹರಿಗಳ ವಿಧ್ವಂಸಕನೂ ನಿಜ, ಅದರಲ್ಲಿ ಸಂದೇಹವೇ ಇಲ್ಲ. ಹೇಳುವೆನು ಕೇಳು. ಮೂರು ಲೋಕವನ್ನು ಕಟ್ಟಾಳುವ, ಸುರವೈರಿಗಳ ಮಣ್ಣು ಮುಕ್ಕಿಸುವ, ಯಕ್ಷ ಗಂಧರ್ವ ದೇವಮಾನವರ ಹೆದರಗಿಸುವ ಅಸಮಾನ ಅದ್ವಿತೀಯ ಪರಾಕ್ರಮಿ ಎಂಬುದರಲ್ಲಿ ಎರಡು ಮಾತಿಲ್ಲ. ನೀನೇನೇ ಹೊಗಳಿದರೂ ನಿನ್ನನ್ನು ನನ್ನ ಒಳಗಿಸಿಕೊಳ್ಳುವುದೇ ಬೇರೆ ದಾರಿಯೇ ಇಲ್ಲ. ಸುಮ್ಮನೆ ನನ್ನೊಡನೆ ಬಾ. ಕೆಲವೋ ನೀಚ, ನಾನು ಯಾರೆಂಬುದಾಗಿ ಬಲ್ಲೆಯೇನು ನೀನು? ಓಹೋ, ಬಲ್ಲೆ ಬಲ್ಲೆ. ನೀನೊಂದು ಹೆಣ್ಣು, ಅಪೂರ್ವ ಮೈಮಾಟದ ಮತ್ತು ಭರಿಸುವ ಸುರವನ್ನು, ರಸ ತುಂಬಿದ ರಸಪ್ರಿಯ ಹಣ್ಣು. ಮೇಲಾಗಿ ನನ್ನ ಶತ್ರುವಿನ ಸತಿ ಎಂಬುದನ್ನು ಚೆನ್ನಾಗಿ ಬಲ್ಲ. ಛೀ, ನೀಚ. ನಾನಾರೋ ನಾನಾರೋ ನೀ ಬಲ್ಲೆಯೇನು ಮೋಡ? ನಾನಾರೋ ನಾನಾರೋ ನೀ ಬಲ್ಲೆಯೇನು ಮೋಡ? ನನ್ನನ್ನು ಕೆಳಗೆ ನನ್ನೊಡೆಯನಿಂದ ನೀ ನಾಶವಾಗಬೇಡ. ನನ್ನನ್ನು ಕೆಳಗೆ ನನ್ನೊಡೆಯನಿಂದ ನೀ ನಾಶವಾಗಬೇಡ. ಯಾರಾದರೇನು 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 ನೀನು, ನಾ ಬಲ್ಲೆ ನಿನ್ನ ನೀನೊಂದು ಹಬಲೆಯನ್ನು. ಮೃಣಾಣೆ ನಿನ್ನ ಬಿಡಲಾರಗೆ ನನ್ನೊಡನೆ ಬಾರ ನೀನು, ಮೃಣಾಣೆ ನಿನ್ನ ಬಿಡಲಾರಗೆ ನನ್ನೊಡನೆ ಬಾರ ನೀನು. ನಾ ಬಲ್ಲೆ ಈ ನಿನ್ನ ಶೌರ್ಯವನ್ನು. ನಾ ಬಲ್ಲೆ ಈ ನಿನ್ನ ಶೌರ್ಯವನ್ನು. ಗಂಡನೆಯ ಗಂಡು ನೀನಾದರೊಮ್ಮೆ ಕೆಳಗೆ ನೋಡು ನನ್ನ. ಗಂಡನೆಯ ಗಂಡು ನೀನಾದರೊಮ್ಮೆ ಕೆಳಗೆ ನೋಡು ನನ್ನ. ಬ್ರಹ್ಮಾಂಡವನ್ನು ಬುಡದೇಲ ಬಾಟ ಹೋರಾಟ ಧೀರ ನಾನು. ನಿನ್ನ ಹರಿಯ ಬರಲಿ ನಿನ್ನ ಹಜನೆ ಬರಲಿ ನಾನೆಂದು ಭಯ ಪಡೆನು. ಮೈ ಚೆಟ್ಟು ಹಿಡಿಸೋದಿನ ಕೊಟ್ಟು ನುಡಿಗೆನ ಎದರ ಬಲ್ಲೆನೇನು. ಮೈ ಚೆಟ್ಟು ಹಿಡಿಸೋದಿನ ಕೊಟ್ಟು ನುಡಿಗೆನ ಎದರ ಬಲ್ಲೆನೇನು. ಮುಚ್ಚು ಬಾಯಿ. ಕೆಲವೋ ನೀಚ, ನನ್ನನ್ನು ಕೆಣಕಿ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ್ದೆ, ಆದರೆ ನಿನ್ನ ಸರ್ವನಾಶವು ಖಂಡಿತ, ತಿಳಿದುಕೋ. ಸರ್ವನಾಶ ಸರ್ವನಾಶ ಎಲ್ಲ ಕರುವುದೇ. ನಿನ್ನ ಮಾತು ಅತಿ ಆಯಿತು, ಮೂರ್ಖತನ ಮಿತಿ ಮೀರಿತು. ಕಟ್ಟುನಿಟ್ಟಾಗಿ ನಿನ್ನನ್ನು ಮುಟ್ಟಬಾರದೆಂದು ದಿಟ್ಟನಾಗಿದ್ದರೆ ನನ್ನನ್ನು ಕ್ಯಾಣಕ್ಕೆ ಸೆಟ್ಟುಗೊಳಿಸುತ್ತಿರುವೆ. ಕೆಟ್ಟವನಾದರೂ ಚಿಂತೆ ಇಲ್ಲ, ನಿನ್ನನ್ನು ಮುಟ್ಟಿಯೇ ತೀರುತ್ತೇನೆ. ಬೇಡ, ಇದು ಕರಮುಗಿದು ಬೇಡಿಕೊಳ್ಳುವೆನು. ನೀನು ಹೇಳಿದಂತೆಯೇ ಕೇಳುತ್ತೇನೆ. ಎಲ್ಲಿಗೆ ಬರಬೇಕು ಹೇಳು, ನಿನ್ನ ಜೊತೆಗೆ ಬಂದು ಬಿಡುತ್ತೇನೆ. ಆದರೆ ದಯಮಾಡಿ ನನ್ನನ್ನು ಮಾತ್ರ ಮುಟ್ಟಬೇಡ. ಹಾಗೆ ಬಾಧಾರಿ. ನೀರಿರುವುದಕ್ಕೆ ಪಾತಾಳದಲ್ಲಿ ಸ್ಥಳವಿದೆ, ಬಾ ಕರೆದೊಯ್ಯುತ್ತೇನೆ. ಹಾಗೆ ಆಗಲಿ.
ಪರಮಾತ್ಮ ಶ್ರೀಹರಿ, ನಾನು ಎಷ್ಟು ವಿಧವಾಗಿ ಬೇಡಿಕೊಂಡರೂ ಸಹ ಈ ದೈತ್ಯನು ನನ್ನನ್ನು ಬಿಡುವಂತೆ ಕಾಡುತ್ತಿಲ್ಲ. ಈಗ ನೀನೇ ನನ್ನನ್ನು ಕಾಪಾಡಬೇಕು. ಅಯ್ಯ, ಸ್ವಲ್ಪ ಕಾಲಾವಕಾಶವನ್ನು ನೀಡು. ನಿತ್ಯ ಕರ್ಮಾದಿಗಳನ್ನು ಮುಗಿಸಿಕೊಂಡು ಅನಂತರ ಬಂದು ಬಿಡುತ್ತೇನೆ. ಆಯ್ತು, ಹೋಗಿ ಬಾ, ಬೇಗ ಬಾ. ಇವಳು ಎಲ್ಲಿಗೆ ತಾನೇ ಹೋದಾಳು? ಇವಳು ನಿತ್ಯ ಕರ್ಮಾದಿಗಳನ್ನು ಮುಗಿಸಿ ಬರುವ ತನಕ ನಾನು ಪಾತಾಳ ಲೋಕಕ್ಕೆ ಹೋಗುವ ದಾರಿಯನ್ನು ಹುಡುಕುತ್ತೇನೆ. ನಾನು ಶ್ರೀಹರಿ. ಎಲವ ಮಾಯಾವಿ, ಮೋಸಗಾರ, ವಂಚಕ, ಕಡಲ ಒಡಲೊಳಗೆ ಹೇಡಿಯಾಗಿ ಹವಿಸಿಕೊಂಡು ಅಡಿಗಡಿಗೂ ಕಾಡಿಸಿ ಈಗ ಪಟ ಪಟನೆ ಗುಡುಗಿದೊಡನೆ ಗಡಗಡನೆ ನಡುಗುವನೆಂದು ಭಾವಿಸಿದೆಯೋ? ಗಂಡೆದೆಯ ಗುಂಡಿಗೆಯು ನಿನಗಿದ್ದರೆ ಎದುರಿಗೆ ನಿಲ್ಲಮ್ಮದ ಅಂದ ಹರಿಯೇ, ಮದ ಅಂದ ಹರಿಯೇ, ಎಲ್ಲಿರುವೆ ಎದುರಿಗೆ ನಿಲ್ಲೋ, ಎದುರಿಗೆ ನಿಲ್ಲೋ. ಮದ ಅಂದ ಹರಿಯೇ, ಎಲ್ಲಿರುವೆ ಎದುರಿಗೆ ನಿಲ್ಲೋ, ಎದುರಿಗೆ ನಿಲ್ಲೋ. ಮಧಾಂಧನೆ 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 ಮಧಾಂಧನೆ. ಅಂಜಪುರಕ ಹೇಳಿಯಂತೆ ಗೆಲ್ಲಿ ಹಡಗಿದೆ ದೈತ್ಯನ ಆರ್ಭಟಕ್ಕೆ ಎದುರು ನಿಲ್ಲದೆ. ಖಂಡದಯ ಗುಂಡಿಗೆಯು ನಿನಗಿದೆಯೇನು? ಚಂಡ ಪ್ರಚಂಡರ ಕಂಡರ ಭಯವೇನು? ಮಾಯಗಾರನೇ, ಮೋಸಗಾರನೇ, ನಿನ್ನ ಶೌರ್ಯವನ್ನು ನಾನು ತಿಳಿವೆನು. ಆ ಮಾಯಗಾರನೇ, ಮೋಸಗಾರನೇ, ನಿನ್ನ ಶೌರ್ಯವನ್ನು ನಾನು ತಿಳಿವೆನು. ಮದಾಂಧ ಹರಿಯ ಎಲ್ಲಿರುವೆ ಎದುರಿಗೆ ನಿಲ್ಲು, ಎದುರಿಗೆ ನಿಲ್ಲು. ಮಧಾಂಧನೆ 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 ಮಧಾಂಧನೆ. ಇದೇನಿದು? ಇದ್ದಕ್ಕಿದ್ದಂತೆ ಕತ್ತಲು. ಯಾವುದೋ ಒಂದು ಹಂದಿಯು ಹಿತ್ತಲೇ ಬರುತ್ತಿರುವುದು. ಇದು ಹಂದಿ ಅಲ್ಲ, ಹಂದಿಯ ವೇಷದಲ್ಲಿ ಬಂದಿರುವ ಆ ನನ್ನ ಕುಲವೈರಿ ಹರಿಯೇ ಇವನು. ಎಲವ ಮಾಯಾವಿ, ಮೋಸಗಾರ, ವಂಚಕಾರ, ನಿಜ ರೂಪಿನಲ್ಲೇ ಬಾರದೆ ಹಂದಿಯ ವೇಷದಲ್ಲಿ ಬಂದಿರುವೆಯಲ್ಲೋ? ಬಾ, ಇನ್ನು ನಿನ್ನ ಕಥೆ ಮುಗಿಯಿತು.
ದೇವಿ, ಸ್ವಾಮಿ, ಏಕೆ ಏಕೆ ಭಯಪಡುತ್ತಿರುವೆ? ಅದು ಅಲ್ಲಿ ನೋಡು, ಆ ದೈತ್ಯನನ್ನು ಆಗಲೇ ಸಮಜಿಸಿರುವುದು. ಈಗ ನಿನ್ನೆದುರಲ್ಲಿ ನಿಂತಿರುವುದು ಪ್ರೇಮ ಮೂರ್ತಿಯಾದ ಈ ನಿನ್ನ ಸ್ವಾಮಿ. ಸ್ವಾಮಿ, ಆ ದೈತ್ಯನ ಉಪಟಳದಿಂದ ನಾನು ಬಹಳವಾಗಿ ನೊಂದಿರುವೆ. ನನಗೆ ಮುಂದೆ ಏನು ಮಾಡಬೇಕೆಂಬುದೇ ತಿಳಿಯುತ್ತಿಲ್ಲ. ನೊಂದಿರುವ ಮನಕ್ಕೆ ಮುದ ನೀಡಬೇಕೆಂದು ಬಂದಿರುವ ನನ್ನನ್ನು ಪ್ರೀತಿ ಪ್ರೇಮಗಳಿಂದ ಆಲಿಂಗಿಸಬಾರದೆ? ಓಹೋ, ಇಷ್ಟೊಂದು ಕಾಡಿದ ಮೇಲೆ ಬಂದ ನಿಮ್ಮನ್ನು ನಾನು ಕೇಳಿದಾಕ್ಷಣ ಆಲಂಗಿಸಬೇಕೇನು? ಬೇಡವೇ? ಆಲಂಗಿಸುತ್ತೇನೆ, ಆದರೆ ಮೊದಲು ನಿಮ್ಮನ್ನು ಚೆನ್ನಾಗಿ ಕಾಡಿಸಿ ಅನಂತರ ಆಲಂಗಿಸುತ್ತೇನೆ. ಓಹೋ, ಹಾಗಾದರೆ ನಾನೀಗ ವೈಕುಂಠಕ್ಕೆ ಹಿಂದಿರುಗುತ್ತೇನೆ. ಹಾಗಾದ್ರೆ ನನ್ನ ಮೇಲಿರುವ ಆ ಪ್ರೀತಿಯು ನಿಮಗೆ ಇಷ್ಟೇ ಏನು? ಪ್ರೀತಿ ಸಮುದ್ರದ ಆಳದಷ್ಟು, ನಭಮಂಡಲದ ತಾರೆಗಳಷ್ಟು. ಅಷ್ಟೇ ಏಕೆ, ನನ್ನ ಹೃದಯದ ಮಿಡಿತವೇ ನೀನಾಗಿರುವಾಗ ಪ್ರೀತಿ ಇಲ್ಲವೆಂದು ಹೇಳುವೆಯಾ? ಸ್ವಾಮಿ, ಈ ನಿಮ್ಮ ಪ್ರೇಮದ ನುಡಿಗಳಿಂದ ನಾನು ಧನ್ಯರಾದೆ. ಈಗ ಬೇಡವೆಂದರೂ ನಾನೇ ನಿಮ್ಮನ್ನು ಆಲಂಗಿಸುತ್ತೇನೆ. ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ದೇವಿ, ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಈ ಪ್ರೇಮ ರಾಗದಲ್ಲಿ. ನಿನ್ನನ್ನು ಕಣ್ಣ ಕೆಣವೆ ನಾ ಸೋತು ಹೋದೆ, ಪಾಲ್ಗಡಲ ದೇವಿ ನಿನ್ನ ಮನಸಾರೆ ಒರಿತಿದೆನು. ನಿನ್ನನ್ನು ಕಣ್ಣ ಕೆಣವೆ ನಾ ಸೋತು ಹೋದೆನು, ಪಾಲ್ಗಡಲ ದೇವಿ ನಿನ್ನ ಮನಸಾರೆ ಒರಿತಿದೆನು. ಬಾಬಾರೆ ಬಾಮಿನಿಯೇ, ಶ್ರೀ ಹರಿಯ ತಿರಿಲತೆಯೇ, ಬಾಬಾರೆ ದೇವಿಯೇ, ಶ್ರೀ ಹರಿಯ ತಿರಿಲತೆಯೇ, ಆನಂದವ ನೀನು ಬಾ. ದೇವಿ, ಸ್ವಾಮಿ, ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ನಿನ್ನಾಸೆಯಂತೆಯೇ ನೀಡುವೆನು ನವರವ, ನನ್ನಾಸೆಯಂತೆಯೇ ನೀಡುವೆಯ ನಿಮ್ಮಲವ.
ಅರೆ ಪ್ರೇಮ